ಸೊ ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಪೆಟ್ಸ್ ಲೋಕ ಬೈ ಧನುಷ್. ಎಷ್ಟು ನೋಡ್ತಾ ಇದ್ದೀರಾ, ಒಂದು ಶಿಡ್ಜು ಬ್ರೀಡ್ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು ಹೆಂಗಿದೆ ಕ್ವಾಲಿಟಿ. ಸೊ ಟೋಟಲಾಗಿ 4 ಪಪ್ಪೀಸ್ ಅವೈಲೇಬಲ್ ಇದೆ, ಮೇಲ್ ಹಾಗೂ ಫೀಮೇಲ್ ಪಪ್ಪೀಸು. ಸೊ ಇದ್ರ ಬಗ್ಗೆ ಒಂದೊಂದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸೊ ಏನು ನೋಡ್ತಾ ಇದ್ದಾರೆ, ಶಿಡ್ಜು ಮೇಲ್ ಹಾಗೂ ಫೀಮೇಲ್ ಪಪ್ಪೀಸ್ ನೋಡ್ತಾ ಇರ್ಬೋದು. ಫಸ್ಟ್ ಇದು ಏಜ್ ಹೇಳ್ಬಿಡ್ತೀನಿ. 30 ಡೇಸ್, ಇವತ್ತಿಗೆ 30 ದಿವಸ ಆಗಿದೆ. ಸೆಲ್ಫ್ ಫೀಡಿಂಗಲ್ಲಿದೆ. ಸೊ ನೋಡ್ಬೋದು, ಮದರ್ ಫೀಡಿಂಗಿಂದ ಸಪ್ರೇಟ್ ಆಗಿದೆ, ಸೆಲ್ಫ್ ಫೀಡಿಂಗಲ್ಲಿದೆ. 30 ಡೇಸು. ಇಸ್ ಮಾರ್ಕಿಂಗ್ ವಿಷಯಕ್ಕೆ ಬಂದರೆ ನೋಡ್ತಾ ಇರ್ಬೋದು, ಪರ್ಫೆಕ್ಟ್ ಮಾರ್ಕಿಂಗ್ ಇದೆ. ಹಿಂದೆ ಕೂಡ ಪರ್ಫೆಕ್ಟ್ ಮಾರ್ಕಿಂಗ್ ಇದೆ, ಎಲ್ಲಿ ಮಿಸ್ ಮಾರ್ಕಿಂಗ್ ಮರಿ ಏನಿಲ್ಲ. ನೋಡ್ತಾ ಇರ್ಬೋದು, ಬ್ರೌನ್ ಟ್ರೈ ಕಲರ್ ಬರುತ್ತೆ. ಇದು ಬ್ರೌನ್, ವೈಟ್ ಹಾಗೂ ಬ್ಲ್ಯಾಕ್ ನೋಡ್ತಾ ಇರ್ಬೋದು. ಇದು ಟ್ರೈ ಕಲರ್ ಪಪ್ಪೀಸು. ಸೊ 3 ಅಷ್ಟೇ, 3 ಟ್ರೈ ಕಲರ್ ಪಪ್ಪೀಸೇ ನೋಡ್ತಾ ಇದ್ದೀರಾ. ಫೀಮೇಲ್ ಹಾಗೂ ಮೇಲ್ ಪಪ್ಪೀಸ್ ಅವೈಲೇಬಲ್ ಇದೆ. ಸೊ ಟೋಟಲಾಗಿ 4 ಪಪ್ಪಿ ಅವೈಲೇಬಲ್ ಇದೆ. ಸೊ ಇದ್ರ ಆಲ್ರೆಡಿ ಒಂದು ಮೇಲ್ ಬುಕ್ ಆಗಿದೆ. ಸೊ ಇನ್ನು 1 ಮೇಲ್ 2 ಫೀಮೇಲ್ ಅವೈಲೇಬಲ್ ಇದೆ. ಸೊ ಈ ಪಪ್ಪಿ ಬೇಕು ಅಂತ ತಿಳಿಸಿ. ಸೊ ಇದ್ರ ಏಜು 30 ಡೇಸ್ ಇದೆ, ಸೆಲ್ಫ್ ಫೀಡಿಂಗಲ್ಲಿದೆ. ಟ್ರಾನ್ಸ್ಪೋರ್ಟೇಷನ್ ವಿಷಯಕ್ಕೆ ಬಂದರೆ ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟೇಷನ್ ಅವೈಲೇಬಲ್ ಇದೆ. ಸೊ ನಿಮ್ಗೆ ಗೊತ್ತಿರುತ್ತೆ ನಾನು ಟ್ರಾನ್ಸ್ಪೋರ್ಟೇಷನ್ ಯಾವ ಥರ ಮಾಡ್ತೀನಿ ಅಂತ. ಸೊ ಟ್ರಾನ್ಸ್ಪೋರ್ಟೇಷನ್ ಸೇಫಾಗಿ ರೀಚ್ ಆಗುತ್ತೆ ನಿಮ್ಮ ಕೈಗೆ. ನೀವು ಯಾವ ಲೊಕೇಶನ್ಗೆ ಹೇಳ್ತೀರೋ ಮೇನ್ ಬಸ್ ಸ್ಟ್ಯಾಂಡ್ಗೆ ರೀಚ್ ಆಗುತ್ತೆ. ಸೊ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಏನು ಕ್ವಾರೀಸ್ ಇಲ್ಲ. ಸೊ ಇದು ವ್ಯಾಕ್ಸಿನೇಷನ್ ವಿಷಯಕ್ಕೆ ಬಂದರೆ 45, 60, 90. ಸೊ ಇದಕ್ಕೊಂದು ಡೇಟ್ ಚಾರ್ಟ್ ಬರುತ್ತೆ, ತಿಳಿಸ್ಕೊಡ್ತೀನಿ. ಸೊ ಇದು ಮೈಂಟೆನೆನ್ಸ್ ವಿಷಯಕ್ಕೆ ಬಂದರೆ ಒಂದು ಗ್ರೂಮಿಂಗ್ ಕಿಟ್ ಸಜೆಸ್ಟ್ ಮಾಡ್ತೀನಿ. ಅದು ಗ್ರೂಮಿಂಗ್ ಕಿಟ್ಟು ಇದೆ ನಮ್ಮ ಹತ್ರನೇ. ಸೊ ನೀವು ತೊಗೋಬೇಕಾಗಿ ಕೇಳ್ಬೋದು. ಸೊ ಗ್ರೂಮಿಂಗ್ ಕಿಟ್ ಯಾವ ಥರ ಇರುತ್ತೆ ಇಲ್ಲ ತೋರಿಸಿ ಅಂತ. ಅದು ನಾನು ತಿಳಿಸ್ಕೊಡ್ತೀನಿ. ಫೋಟೋ ಇದೆ, ಫೋಟೋ ಕಳಿಸ್ಕೊಡ್ತೀನಿ. ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ತೀರಿ ಅಂದರೆ ಪಪ್ಪಿ ಜೊತೆಗೆ ಅದು ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ಒಂದು ಗ್ರೂಮಿಂಗ್ ಕಿಟ್ಟು. ಅದು ಬಿಟ್ಟು RC ಫೀಡ್ ಆಗ್ತಾಯಿದೆ, ರಾಯಲ್ ಕೆನೆನ್ ಮಿನಿ ಸ್ಟಾರ್ಟರ್ ಸೆಲ್ಫ್ ಫೀಡಿಂಗಲ್ಲಿದೆ. ಸೊ ಅದು ನಾನು ಹೇಳ್ತೀನಿ ಹೆಂಗೆ ಫೀಡ್ ಮಾಡಬೇಕು ಅಂತ. 20 ಮಿನಿಟ್ಸ್ ಹಾಟ್ ವಾಟರ್ ಸೋಕ್ ಮಾಡಿ ಆಮೇಲೆ ಫೀಡ್ ಮಾಡಬೇಕು, ಸ್ಮ್ಯಾಶ್ ಮಾಡಿ. ಸೊ ಅದನ್ನು ಫೀಡಿಂಗ್ ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ, ಹೆಂಗೆ ಫೀಡ್ ಮಾಡಬೇಕು ಈ ಪಪ್ಪೀಸ್ಗೆ. ಇನ್ನು 30 ಡೇಸ್ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡ್ಲು ಮಾಡಬೇಕು ಫಸ್ಟ್ ವ್ಯಾಕ್ಸಿನ್ ಆಗೋವರೆಗೂ. ಅದು ಬಿಟ್ಟರೆ ಸ್ನಾನ ಮಾಡಿಸಂಗಿಲ್ಲ 3 ತಿಂಗಳು. ನಿಮಗೆ ಗೊತ್ತಿರುತ್ತೆ. ಡ್ರೈ ಫೋಮ್ ಯೂಸ್ ಮಾಡಬೇಕು. ಸೊ ನಿಮ್ಗೆ ಗೊತ್ತಿರುತ್ತೆ ಡ್ರೈ ಫೋಮ್ ಯಾವ ಥರ ಅಂತ ತೋರಿಸ್ಬಿಡ್ತೀನಿ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಫೋಮ್ ಟೈಪ್ ಬರುತ್ತೆ. ಇದನ್ನು ರಬ್ ಮಾಡಿ ಜಸ್ಟ್ ಹಿಂಗೆ ಕೈಗೆ ರಬ್ ಮಾಡಿದ್ರೆ ಆಯಿತು. ಇದಕ್ಕೆ ಸ್ನಾನ ಆಯಿತು. ಸೊ ಈ ಥರ ಫೋಮ್ ಮಾಡಬೇಕು, ಫೋಮಲ್ಲಿ ಯೂಸ್ ಮಾಡ್ಕೋಬೇಕು ಈ ಥರ. ಸೊ ಈ ಫೋಮು ಅವೈಲೇಬಲ್ ಇದೆ. ಇದು ಫ್ಲೇವರ್ಸಲ್ಲಿ ಬರುತ್ತೆ, ಈ ಫೋಮು ಅವೈಲೇಬಲ್ ಇದೆ. ಸೊ ಇದು ಯಾವುದೋ ಪೇಯ್ಡ್ ಪ್ರಮೋಷನ್ ಇಲ್ಲ, ಜಸ್ಟ್ ನಿಮ್ಮ ರೆಫರೆನ್ಸ್ಗೋಸ್ಕರ. ಸ್ನಾನ ಮಾಡಿಸ್ತಿಲ್ದಿರೋದ್ರಿಂದ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಈ ಪಪ್ಪಿ ಬಗ್ಗೆ ಅಪ್ಡೇಟು. ಸೊ ಮೇಂಟೆನೆನ್ಸ್ ಅಂತ ಬಂದರೆ ಇನಿಷಿಯಲ್ ಡೇಸಲ್ಲಿ ರಾಯಲ್ ಕೆನೆನ್ನು, ನೆಕ್ಸ್ಟ್ 6 ಮಂತ್ಸ್ಗೆ ಮೇಂಟೈನ್ ಮಾಡಿದ್ರೆ ಕ್ವಾಲಿಟಿ ಮೇಂಟೈನ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ದಟ್ ನೀವು 6 ಮಂತ್ಸ್ ಆಮೇಲೆ ಹೋಮ್ ಫುಡ್ಡು ಕನ್ವರ್ಟ್ ಮಾಡ್ಬೋದು. ಲೈಕ್ ಕರ್ಡ್ ರೈಸು ಇಲ್ಲ 1 ಟೈಮ್ ಪೆಡಿಗ್ರಿ 1 ಟೈಮ್ ಕರ್ಡ್ ರೈಸ್ ಆ ಥರ. ಸೊ ಅದು ಹೇಳ್ತೀನಿ 6 ಮಂತ್ಸ್ ಆದಮೇಲೆ ಯಾವ ಥರ ಮಿತ್ತಕ್ಕೆ ಕನ್ವರ್ಟ್ ಮಾಡಬೇಕು. ಸೊ ಇವಾಗ ಇನಿಷಿಯಲ್ ಡೇಸಲ್ಲಿ RC ಮೇಂಟೈನ್ ಮಾಡೋದು ಬೆಸ್ಟ್ ಅಂತ ನನ್ನ ಸಜೆಷನು. ಸೊ ಇದು ಗ್ರೂಮಿಂಗ್ ವಿಷಯಕ್ಕೆ ಬಂದರೆ ರೆಗ್ಯುಲರ್ ಗ್ರೂಮಿಂಗ್ ಇರಬೇಕು. ಏರ್ಫಾಲ್ ಅಂತ ಏನಿಲ್ಲ, ರೆಗ್ಯುಲರ್ ಏರ್ಫಾಲ್ ಎಲ್ಲ ಏನಿಲ್ಲ. ಸೊ ಒಂದು ಗ್ರೂಮಿಂಗ್ ಇದ್ದರೆ ಗ್ರೂಮಿಂಗ್ ಕಿಟ್ ತೊಗೊಂಡು ನೀವೇ ಗ್ರೂಮ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಸ್ಪಾಗಿ ನಿಯರ್ ಬೈ ಸ್ಪಾ ವೆಟರ್ನರಿ ಅಲ್ಲೇ ನಿಮ್ಗೆ ಗ್ರೂಮಿಂಗ್ ಸರ್ವಿಸ್ ಅವೈಲೇಬಲ್ ಇರುತ್ತೆ. ಸೊ ಅಲ್ಲೋ ಗ್ರೂಮ್ ಮಾಡಿಸ್ಕೋಬೋದು. ಸೊ ಅಷ್ಟೇ. ಇದು ಮೇಂಟೆನೆನ್ಸ್ ಅಂತ ಬಂದರೆ ಗ್ರೂಮಿಂಗ್ ತೊಂದರೆ ಮೇಂಟೆನೆನ್ಸು. ಅದು ಬಿಟ್ಟರೆ ನಾರ್ಮಲ್ ಒಂದು ಟಾಯ್ ಬ್ರೀಡಿಂಗ್ ಬೀಗಲ್ ಪಗ್ನೆಲ್ಲ ಹೆಂಗೆ ಸಾಕ್ತೀವೋ ಹಂಗೆ ಸಾಕೋದು ಅಷ್ಟೇ, ಬೇರೆ ಏನು ಮೇಂಟೆನೆನ್ಸ್ ಬರೋಲ್ಲ ಇದ್ರದ್ದು. ಇದ್ರ ನೇಚರ್ ವಿಷಯಕ್ಕೆ ಬಂದರೆ ವೆರಿ ಫ್ರೆಂಡ್ಲಿ, ಒಬಿಡಿಯನ್ಸ್ ಕೂಡ. ಲಾಯಲ್ ಟು ದರ್ ಓನರ್ಸ್ ಅಂತ ಇದ್ರ ಬಯೋಲಿದೆ. ಸೊ ಅದು ತುಂಬ ಒಬಿಡಿಯೆಂಟ್ ಅಂತೆ ಅದ್ರ ಓನರ್ಸ್ಗೆ. ನಾವು ನೋಡಿದ್ದೀವಿ ತುಂಬ ಶಿಡ್ಜುಗಳು ತುಂಬ ಅವರು ಓನರ್ಸಿಂದನೇ ಸುತ್ತಾ ಇರುತ್ತೆ. ದೇರ್ ಒಬಿಡಿಯೆಂಟ್ ಆ್ಯಂಡ್ ದೇರ್ ಈಸಿ ಟು ಟ್ರೈನ್ ಆಲ್ಸೋ. ಸೊ ಪ್ಲೇ ಮೈಂಡ್ ಇರೋಲ್ಲ. ಸೊ ಈಸಿಯಾಗಿ ಟ್ರೈ ಮಾಡ್ಬೋದು ನೀವು ನೆಕ್ಸ್ಟು ಫ್ಯೂಚರಲ್ಲಿ. ಸೊ ಶೋಗಿಗೆ ಹಾಕಂಗಿದ್ರೆ ಸೊ ಬೇಗ ಟ್ರೈನ್ ಆಗುತ್ತೆ ಈ ಪಪ್ಪೀಸು ಶಿಡ್ಜು ಬ್ರೀಡಲ್ಲಿ. ಸೊ ನೋಡ್ತಾ ಇರ್ಬೋದು ಇದು ಕ್ವಾಲಿಟಿ. ಪಪ್ಪಿ ಓಕೆ ಆಗಿದೆ, ಸಿಂಗಲ್ ವೀಡಿಯೋ ಕಳಿಸ್ಕೊಡಿ ಅಂದರೆ ಡೆಫಿನೆಟಾಗಿ ಕಳಿಸ್ಕೊಡ್ತೀನಿ. ಸೊ ಅದು ನೀವು ಪಪ್ಪಿ ನೋಡಿ ಯಾವ ಪಪ್ಪಿ ಹೆಂಗೆ ಮಾರ್ಕಿಂಗ್ ಇದೆ ಅಂತ ನೋಡಿ ಸೆಲೆಕ್ಟ್ ಮಾಡ್ಬೋದು. 1 ಮೇಲ್ ಬುಕ್ ಆಗಿದೆ, ಇನ್ನು 1 ಮೇಲ್ 2 ಫೀಮೇಲ್ ಅವೈಲೇಬಲ್ ಇದೆ. ಸೊ ಇದ್ರ ಪೇರೆಂಟ್ಸ್ ವಿಷಯಕ್ಕೆ ಬಂದರೆ ಪೇರೆಂಟ್ಸ್ ವೀಡಿಯೋ ಹಾಗೂ ಫೋಟೋ ಅವೈಲೇಬಲ್ ಇರುತ್ತೆ. ಸೊ ಅದು ನಿಮ್ಗೆ ಬೇಕು ಅಂದರೆ ಪೇರೆಂಟ್ಸ್ ಕಳಿಸ್ಕೊಡ್ಬೋದು. ಸೊ ಅದು ಫ್ಯೂಚರಲ್ಲಿ ಹೆಂಗೆ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದು ಪೇರೆಂಟ್ಸ್ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಫ್ಯೂಚರಲ್ಲಿ ಇದು ಯಾವ ವೈಟು ಎಷ್ಟು ಬರುತ್ತೆ ಅಂತ. ಸೊ ನಿಮಗೆ ಒಂದು ಮೈಂಡ್ಗೆ ಬರುತ್ತೆ ಒಂದು ಅಡಲ್ಟ್ ಶಿಡ್ಜು ಯಾವ ಥರ ಇರುತ್ತೆ ಇದ್ರ ಪೇರೆಂಟ್ಸ್ನ ನೋಡ್ತಿದ್ದಂಗೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಆ್ಯಕ್ಟಿವ್ ಆಗಿದೆ. ಸೊ ಡಲ್ಲಾಗಿಲ್ಲ, ಫುಲ್ ಹೆವಿಯಾಗಿ ಆ್ಯಕ್ಟಿವ್ ಆಗಿದೆ, 1 ನಿಮಿಷ ಸುಮ್ಮನೆ ಇಲ್ಲ. ಸೊ ಇದು ಈ ಪಪ್ಪಿ ಬಗ್ಗೆ ಅಪ್ಡೇಟು. ಸೊ ಇದು ಬಿಟ್ಟು ನ್ಯೂ ಫೌಂಡ್ಲ್ಯಾಂಡ್ ಬಗ್ಗೆ ನಾನು ಅಪ್ಡೇಟ್ ಹಾಕಿದ್ದೆ. ಸೊ ಅದಿನ ಒಂದು ಮೇಲ್ ಪಪ್ಪಿ ಎನ್ಕ್ವೈರಿ ಆಗ್ತಾಯಿದೆ. ಸೊ ಬೇಕು ಅಂತ ತಿಳಿಸಿ, ಅದಿನ ಅವೈಲೇಬಲ್ ಇದೆ.
ಇಡ್ಬಿಟ್ಟು ಲ್ಯಾಬ್ ಮೇಲ್ ಹಾಗೂ ಗೋಲ್ಡನ್ ರಿಟ್ರೀವರ್ ಫೀಮೇಲ್ ಅವೈಲೇಬಲ್ ಇದೆ. ಸೊ ಈ ಪಪ್ಪಿ ನೀವು ನೋಡ್ತಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರು ನೋಡ್ತಾ ಇದ್ದರೆ ಶಿಡ್ಸು ಅವ್ರಿಗೆ ರೀಚ್ ಆಗೋರ್ಗು ಈ ವಿಡಿಯೋ ಶೇರ್ ಮಾಡಿ. ಸೊ ಅದು ಈ ಪಪ್ಪಿ ಒಳ್ಳೆ ಹೋಮ್ಗೆ ರೀಚ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಯಾವ ಪಪ್ಪಿ ಬಗ್ಗೆ ಬೇಕು ಅಂತ ಹೇಳಿ ಅದೇ ಪಪ್ಪಿ ಬಗ್ಗೆ ಮಾಡ್ತೀನಿ. ನಾನು ನೆಕ್ಸ್ಟ್ ಮೇ ಬಿ ಅಸ್ಕಿ ಬಗ್ಗೆ ಮಾಡ್ಬೋದು. ಅಸ್ಕಿ ಬಗ್ಗೆ ತುಂಬ ಎಂಕ್ವೈರೀಸ್ ಬರ್ತಾಯಿತ್ತು. ಸೊ ಅಸ್ಕಿ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರ್ಬೋದು ನನ್ನ ಚಾನಲ್ 19,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಬೇಗ 20,000 ರೀಚ್ ಆಗೋಣ. ಇವತ್ತಿಗೆ 19,000 ಆಗಿದ್ದಾರೆ. ಸೊ ಬೇಗ 20,000 ರೀಚ್ ಆಗೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಈ ಪಪ್ಪಿ ಬಗ್ಗೆ ಅಪ್ಡೇಟ್ ನೋಡ್ತಾ ಇರ್ಬೋದು. ಕ್ವಾಲಿಟಿ ಇನ್ನೊಂದ್ಸರಿ ತೋರಿಸ್ಬಿಡ್ತೀನಿ. ಸೊ ಇದು ಸಿಂಗಲ್ ವೀಡಿಯೋ ಕೇಳಿದ್ರೆ ಸಿಂಗಲ್ ವೀಡಿಯೋ ಕೂಡ ಕಳಿಸ್ಕೊಡ್ತೀನಿ. ಸೊ ಇದು ಈ ಪಪ್ಪಿ ಬಗ್ಗೆ ಅಪ್ಡೇಟ್. ಅಲ್ಲಿವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಅಲ್ಲಿಗೂ ಸ್ಟೇ ಟ್ಯೂನ್. ಪೆಟ್ಸ್ ಲೋಕ ಬೈ ಧನುಷ್. ಥ್ಯಾಂಕ್ ಯು.